ಅಂದು ನನ್ನನ್ನು ಅಡವಿಗಟ್ಟಿದೆ. ಈಗ ಇಲ್ಲಿಗೇತಕ್ಕೆ ಬಂದು ಬಂಡ. ಅಂದು ನಿನ್ನನ್ನು ಕಾವಲಿಗಾಗಿ ಎತ್ತಿದ ಬಂಡ. ಇನ್ನು ನಿನ್ನ ಗಂಡನಾಗಲಿಕ್ಕೆ ಬಂದಿದ್ದೇನೆ ಸವಿತಾ. ತಿರಸ್ಕರಿಸಿದ ಬರಮಾಡಿಕೋ ಈ ರಾಜಕುಮಾರನನ್ನು. ಬಾಯ ಮುಚ್ಚ ನೀಚ. ನನ್ನ ಮನೆ ಹೊಸದಾಟ ಯೋಗ್ಯತೆಯೋ ನಿನಗಿಲ್ಲ. ಅಂತರಲ್ಲಿ ನೀನು ನನ್ನ ಪತಿ ಆಗ್ತೀಯ. ನೋಡು, ಗಂಡ ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾತಾಡಿದ್ದಾದ್ರೆ ನಿನ್ನ ನಾಲಿಗೆ ಮೊಂಡಾದೀತು. ಎಚ್ಚರ ಹೋಗಲಿಲ್ಲ. ಒಡೆದು ಹೋಗಲು ಬಂದಿಲ್ಲ ಸವಿತಾ. ದಟ್ಟವಾದ ಕಾಡಡವಿಯಲ್ಲಿ ಗುಲಾಬಿ ಮಕ್ಕಳು ಅರಳಿದ ಪರಿಮಳವನ್ನು ತುಂಬಿಯಾಗಿ ಹೀರಿಕೊಳ್ಳಲು ಬಂದಿರುವೆ. ಈ ಹೂವಿಗೆ ಬೇಲಿ ಇದೆ ಎಂಬುದನ್ನು ಮೊದಲು ತಿಳಿದುಕೋ. ನಿನ್ನಂತ ಹೂವಿನ ಸುಗಂಧವನ್ನು ಆಕ್ರಮಿಸಬೇಕಾದರೆ ನನ್ನಂತ ಬೇಲಿನೇ ಸಾಕ್ಷಿ. ಅದೇ ಇರದಿದ್ದರೆ ಆ ಹೂವಿನ ಸುಗಂಧವನ್ನು ಸಿಕ್ಕ ಜನ ಮೂಸಾಕಿ ಬಿಡುತ್ತಿದ್ದರು. ಆದ್ರೆ ಗಂಡ ಹೆಣ್ಣುಗಳ ಮುಂದೆ ನಿನ್ನ ಆಟ ತೋರಿಸ ಹಾಗೆ ನನ್ನ ಮುಂದೆ ಈ ನಿನ್ನ ಆಟದ ಪರದೆಯನ್ನ ತೋರಿಸಬೇಡ. ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ನಾನು ನಿಜಗರತಿ ಭಾರತೀಯ ಮಗಳು. ಗರತಿ ಎಂಬ ಗರ್ವದಲ್ಲಿ ಮರೆತು ನಿಲ್ಲಬೇಡ. ನನ್ನಂತ ಲಕ್ಷ್ಮೀ ಪುತ್ರನನ್ನು ಯೌವನದ ಮನದಲ್ಲಿ ಸಕ್ಕರೆ ಕೈಯಲ್ಲೆಂದು ಉಗುಳಬೇಡ. ಉಗುಳಿ ಮರಿಗಿದರೆ ಕೈಯಾಗಿ ಸಾಗುವುದು ನಿನ್ನ ಸಕ್ಕರೆ ಅಂತ ಜೀವನದ ಸ್ಥಿತಿಗತಿಗಳನ್ನು ಅರಿತಿರುವ ನನ್ನ ಬಗ್ಗೆ ನನಗೆ ಬುದ್ಧಿ ಹೇಳುವ ಅವಶ್ಯಕತೆಯೂ ನಿನಗಿಲ್ಲ. ನೋಡು, ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗಿದೆ. ಎತ್ತರ